ಎನ್ಇಪಿ ಅನ್ನೋದು ಯಾವ ಒಂದು ಏಕಾಏಕಿ ರಾತ್ರೋರಾತ್ರಿ ಬಂದಂತಹ ಒಂದು ಶಿಕ್ಷಣ ನೀತಿ ಅಲ್ಲ. ಹಾಗೂ 3-4 ವರ್ಷಗಳು ಇಡೀ ಸಮಾಜದಲ್ಲಿ ಎನ್ಇಪಿ ಹೆಸರಿನಲ್ಲಿ ಇನ್ವಾಲ್ವ್ ಆಗಿದೆ. ಹಲವಾರು ಸಜೆಷನ್ಸ್ ಗಳನ್ನ ತಗೊಂಡಿದ್ದಾರೆ, ವರ್ಕ್ಶಾಪ್ಸ್ ಗಳನ್ನ ಮಾಡಿದ್ದಾರೆ, ಚರ್ಚೆಗಳು ನಡೆದಿದೆ, ಸಂವಾದಗಳಾಗಿದೆ. ಅದಾದ ಮೇಲೆ ಎಷ್ಟೋ ಶಿಕ್ಷಣ ತಜ್ಞರ ಒಂದು ಒಂದು ಅವರ ಒಂದು ಹಾರ್ಡ್ ವರ್ಕ್ ಇಂದ ಪರಿಶ್ರಮದಿಂದ ಎನ್ಇಪಿ ಅನ್ನುವಂಥದ್ದು ನಮ್ಗೆ ಸಿಕ್ಕಿರುವಂತದ್ದು. ಭಾರತೀಯತೆಯನ್ನ ಇಟ್ಕೊಂಡು, ಭಾರತೀಯ ಮೌಲ್ಯಾಧಾರಿತವನ್ನ ಇಟ್ಕೊಂಡು, ಈಗ ಒಂದು ಅಗತ್ಯಗಳಿಗೆ ನಮ್ಮ ವಿದ್ಯಾರ್ಥಿಗಳ ಒಂದು ಹೋಲಿಸ್ಟಿಕ್ ಡೆವಲಪ್ಮೆಂಟ್ ಗೆ ಬೇಕಾಗಿರುವಂತ ಅಂಶಗಳನ್ನ ಇಟ್ಕೊಂಡು ಎನ್ಇಪಿ ಅನ್ನ ತರಲಾಗಿದೆ. ಆದ್ರೆ ಈಗಿನ ಒಂದು ರಾಷ್ಟ್ರೀಯ ಪಕ್ಷ, ಎರಡು ರಾಷ್ಟ್ರೀಯ ಶಿಕ್ಷಣ ನೀತಿಗಳನ್ನ ಕೊಟ್ಟಂತಹ ಒಂದು ರಾಷ್ಟ್ರೀಯ ಪಕ್ಷ, ಮೂರನೇ ಒಂದು ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನ ಅಪೋಸ್ ಮಾಡುತ್ತೆ ಅಂತಂದ್ರೆ ಏನರ್ಥ? ಇದು ಚರ್ಚೆ ನಡೀಲಿ, ಒಂದು ಸಂವಾದ ನಡೀಲಿ, ಇದರಲ್ಲಿರುವಂತಹ ಲೋಪದೋಷಗಳನ್ನ ಸರಿಪಡಿಸ್ಕೊಂಡು ಮುಂದೆ ಹೋಗ್ಬೇಕೆ ಹೊರತು ಇದನ್ನ ಏಕಾಏಕಿ ತೆಗೆಯುವಂತದ್ದು ತುಂಬಾ ಅವೈಜ್ಞಾನಿಕ ಅಂತ ಅನ್ಸುತ್ತೆ. ಅಂಡ್ ಒಂದು ಈ ಎನ್ಇಪಿಯಲ್ಲಿ ಏನಿದೆ, ಇದು ಯಾಕೆ ಬೇಕು, ಇದರ ಲೋಪಗಳು ಏನಾದ್ರೂ ಇದೆಯಾ ಅನ್ನೋದು ಒಂದು ಚರ್ಚೆಗಿಂತ ಇದನ್ನ ಹೇಗೆ ತೆಗಿಬೇಕು ಅನ್ನುವಂತ ಚರ್ಚೆಗೆ ಜಾಸ್ತಿ ಆಗುತ್ತೆ. ರಾಜ್ಯ ಸರ್ಕಾರ ಏಕಾಏಕಿ ಒಂದು ಚುನಾವಣಾ ಪ್ರಣಾಳಿಕೆಯಲ್ಲಿ ಎನ್ಇಪಿ ಅನ್ನ ರದ್ದು ಮಾಡ್ತೇವೆ ಅಂತ ಅನೌನ್ಸ್ ಮಾಡ್ತಾರೆ. ಏನ್ ಸೋರ್ಸ್ ಇಟ್ಕೊಂಡು ಇವರು ಅನೌನ್ಸ್ ಮಾಡ್ತಾರೆ, ಏನ್ ರಿಸರ್ಚ್ ಇದೆ ಇವತ್ರ, ಏನ್ ಸೋರ್ಸ್ ಇದೆ, ಯಾವ್ದು ಯಾವ್ದು ಬೇಸ್ ಮೇಲೆ ಇವರು ಹಾಗೆ ಮಾಡ್ತಾರೆ ಅನ್ನುವಂಥದ್ದು ನಮ್ಮ ಪ್ರಶ್ನೆ. ಇಂಪ್ಲಿಮೆಂಟ್ ಮಾಡ್ತೀವಿ ಎಸ್ಇಪಿ ಅನ್ನ ಅಂತ ಹೊರಟಿದ್ದಾರೆ.